ನೋಡಿ ಫ್ರೆಂಡ್ಸ್, ಹಸ್ಬೆಂಡ್ ಬೆಳಿಗ್ಗೆನೇ ಯಾವಾಗಲೂ ಪೂಜೆ ಮಾಡಿ ಹೋಗ್ತಾರೆ ಡ್ಯೂಟಿಗೆ ಹೋಗುವಾಗ. ಅವರು ಬೆಳಿಗ್ಗೆನೇ ನಾನು ಎದ್ದು ವೀಡಿಯೋ ಮಾಡೋಕ್ಕಾಗಲ್ಲ, 5:05ವರೆಗೆ. ನಾನು 5:15ಗೆ ಎದ್ದುಬಿಟ್ಟು ತಿಂಡಿ ಎಲ್ಲ ರೆಡಿ ಮಾಡಿಕೊಡ್ತೀನಿ ಅವರಿಗೆ. ನೋಡಿ, ಅವರು ಬೆಳಿಗ್ಗೆನೇ ಎದ್ದು ಪೂಜೆ ಮಾಡಿದ್ದಾರೆ. ನೋಡಿ, ಇವಾಗ ಫಸ್ಟು ನಾನು ಒಂದೊಂದಾಗಿ ಹಾಕ್ಕೊಳ್ಬೇಕು. ಇದನ್ನು ಫಸ್ಟು ನಾನು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಬೇಕು ಮಾತ್ರ ಇದು ಕಷಾಯ. ಜೀರಿಗೆ ಮತ್ತು ಶುಂಠಿ ಹಾಕ್ಕೊಂಡೆ. ನೆಕ್ಸ್ಟು ಧನಿಯಾ ಬೀಜ ಇದೆಲ್ಲ ಅದನ್ನು ಹಾಕ್ಕೊಂಡೆ. ನೋಡಿ, ಸ್ಲಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಧನಿಯಾ ಬೀಜ ಹಾಕಿದೆ. ಆಮೇಲೆ ಪೆಪ್ಪರ್ ಹಾಕ್ಕೊತಿದ್ದೀನಿ, ಬ್ಲ್ಯಾಕ್ ಪೆಪ್ಪರ್. ಪೌಡರ್ ಆದರೂ ಹಾಕೊಬೋದು, ಮಾಮೂಲಿ ಪೆಪ್ಪರ್ನ ಜಜ್ಜಿಕೊಂಡಾದರೂ ಹಾಕೊಬೋದು, ನಿಮ್ಮ ಇಷ್ಟ. ಅಂದರೆ ರೆಡಿಯಾಗಿರುತ್ತಲ್ಲ ಪೆಪ್ಪರು, ಅದನ್ನು ಜಜ್ಕೊಂಡು ಹಾಕಿದ್ರೆ ತುಂಬ ಒಳ್ಳೆಯದು. ಪೌಡರು ಪ್ಯೂರ್ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ಮನೇಲಿ ಮಾಡ್ಕೊಂಡು ಆಗಿದ್ದರೆ ಓಕೆ, ಅದು ಪರವಾಗಿಲ್ಲ. ಅದರಿಂದ ಇವಾಗ ನೋಡಿ, ಅರಿಶಿನ ಪುಡಿ ಇದೆಲ್ಲ ಒಂದಿಷ್ಟೇ ಸ್ವಲ್ಪ ಹಾಕಿದ್ರೆ ಸಾಕು, ಇಷ್ಟ ಆಗ್ತದೆ ನೋಡಿ ಇದು. ನೆಕ್ಸ್ಟು ತುಳಸಿ. ಮನೇಲಿ ಎಲ್ಲರ ಮನೇಲಿ ತುಳಸಿ ಇದ್ದೇ ಇರುತ್ತೆ, ಪೂಜೆ ಮಾಡೋಕ್ಕಂತ ನಾವು ಹಿಡ್ಕೊಂಡಿರ್ತೀವಿ. ಅದರಲ್ಲೇ ಒಂದು 4-5 ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹಾಕೊಳ್ಳೋದು ನೋಡಿ. ಆಮೇಲೆ ಬೆಲ್ಲ ನೋಡಿ, ಬೆಲ್ಲ ಹಾಕ್ತಿದ್ದೀನಿ ಒಂದಿಷ್ಟು. ಬೆಲ್ಲ ಮತ್ತು ಇದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ನಂತರ ಆಮೇಲೆ ಇದನ್ನು ಯೂಸ್ ಮಾಡೋದು. ಚೆನ್ನಾಗಿ ಕುದಿ ಬರಲಿ ಇದು ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಈ ಥರ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ 5 ನಿಮಿಷ ಕುದಿಸ್ಬೇಕು. ಇದು ಮಾಡೋದ್ರಿಂದ ನಮಗೆ ತುಂಬ ಹೆಲ್ತಿಗೆ ಹೆಲ್ಪ್ಫುಲ್ ಆಗಿರುತ್ತೆ. ಆಮೇಲೆ 10 ವರ್ಷದ ಮೇಲ್ಪಟ್ಟ ಮಕ್ಕಳಿಗೂ ಈ ಕಷಾಯನ ಕೊಡ್ಬೋದು. ಕಫ ಗಿಫ ಇದ್ದರೆ ಎಲ್ಲ ಕರಗುತ್ತೆ ಫ್ರೆಂಡ್ಸ್, ಮೋಷನ್ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಏಜ್ಡ್ ಪರ್ಸನ್ ಇರ್ತಾರಲ್ಲ, ಏಜ್ ಆದವರಿಗೆ ಅವ್ರಿಗೂ ತುಂಬ ಒಳ್ಳೆಯದು ಈ ಕಷಾಯ. ಯಾಕಂದರೆ ಅವ್ರಿಗೂ ತುಂಬಾ ಕಫ ಆಗೋದು ಎಲ್ಲ ಜಾಸ್ತಿ ಇರುತ್ತೆ. ಕಫ, ಕೆಮ್ಮು, ಕೋಲ್ಡ್ ಬಂದಾಗ ಈ ಕಷಾಯ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕಷಾಯ ರೆಡಿಯಾಗಿದೆ. ತುಂಬ ಉಪಯುಕ್ತವಾದ ಕಷಾಯ ಫ್ರೆಂಡ್ಸ್. ಇದು ಯಾರು ಮಿಸ್ ಮಾಡ್ಕೊಳ್ದಂಗೆ ಬೆಳಗ್ಗೆ ಸಂಜೆ 2 ಹೊತ್ತು ಕುಡೀರಿ. ಇದು ಕುಡಿಯೋದ್ರಿಂದ ತುಂಬ ನಿಮ್ಗೆ ಹೆಲ್ಪ್ಫುಲ್ ಆಗಿರುತ್ತೆ. ನೋಡಿ, ಇದರಲ್ಲಿ ಈ ಥರ ಸೋಸ್ಕೊಂಡು ಕುಯ್ಕೋಬೇಕು. ನೋಡಿ, ಕಷಾಯನ ಸೋಸ್ಕೊಂಡು ಕಷಾಯ ರೆಡಿಯಾಗಿದೆ. ಈ ರೀತಿ ಇರುತ್ತೆ ಕಷಾಯ ರೆಡಿಯಾದ ನಂತರ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಅದೇ ರೀತಿ ಆಲ್ ಅಂತ ಕೊಡಿ ಬೆಲ್ಲೈಕನ್ ಬಟನ್ನ ಪ್ರೆಸ್ ಮಾಡೋಕ್ಕೆ. ಯಾಕಂದರೆ ನಾನು ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಾಗ ನಿಮಗೆ ಮತ್ತೆ ಬೇಗನೆ ನಿಮಗೆ ತಲುಪುತ್ತೆ ಆ ವಿಡಿಯೋ. ಅದರಿಂದ ಥ್ಯಾಂಕ್ ಯು.